ಗುರುದೇವ, ಈ ನಿನ್ನ ಶಿಷ್ಯನಿಗೆ ಆಶೀರ್ವಾದ ಹೇಳುವುದಿ ಎದ್ದೇಳು. ಈ ನನ್ನ ಹೃದಯ ಗೆದ್ದ ಹೃದಯವಂತ ಹುಲಿ. ಈ ನಿನ್ನ ಗುರುವಿನ ಹೆಸರು ಹಾಗೂ ಈ ನಿನ್ನ ಹುಟ್ಟೂರು ಕಲೆಯ ತವರಿನ ತೊಟ್ಟೆ ಗೆದಗೇರಿ ಗ್ರಾಮವನ್ನು ಸುತ್ತಮುತ್ತಲಿನ ರಾಜ್ಯದಲ್ಲಿ ಮಿಂಚುವ ಹಾಗೆ ಮಾಡಿದೆಯಲ್ಲ. ನಿಜವಾಗಿಯೂ ನಿನ್ನಂತ ಶಿಷ್ಯನನ್ನು ಪಡೆದ ನಾನೇ ಧನ್ಯ. ಹಾ ಕ್ರಾಂತಿ, ನಾನು ನಿನ್ನ ಹಾಗೆ ಈ ಹಿಂದೆ ಕುಸ್ತಿಯಲ್ಲಿ ಗೆದ್ದಾಗ ನನ್ನ ಗುರುಗಳು ಈ ಬೆಳ್ಳಿ ಕಡಗವನ್ನು ಹಾಕಿ ನನಗೆ ಬೆನ್ನು ತಟ್ಟಿದ್ದರು. ಅದರಂತೆ ಇಂದು ಇದನ್ನು ನಿನಗೆ ದಾರಿ ಎರೆದು ಕೊಡುತ್ತಿದ್ದೇನೆ. ತೆಗೆದುಕೋ. ಹಾ ಕ್ರಾಂತಿ, ಇದು ಸದಾ ನಿನ್ನ ಕೈಯಲ್ಲೇ ಇರಬೇಕು. ಇದು ನಿನ್ನಲ್ಲಿರುವವರೆಗೂ ನಿನಗೆ ಸೋಲೆಂಬ ಅಪಸ್ವರದ ಮಾತೆ ಸುಳಿಯುವುದಿಲ್ಲ. ಇದು ಕೇವಲ ಕಡಗವಲ್ಲ, ಈ ನಿನ್ನ ಗುರುವಿನ ಆತ್ಮ ಎಂದು ತಿಳಿದುಕೋ. ಗುರುಗಳೇ, ನೀವು ನಮ್ಮ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಕೊಟ್ಟ ಈ ಕಾಣಿಕೆ ಈ ದೇಹ ಮಣ್ಣಲ್ಲಿ ಮಣ್ಣಾಗುವವರೆಗೂ ಅಷ್ಟೇ ಅಲ್ಲದೆ ತಂದೆ ತಾಯಿಗಳಿಂದ ಮಿಗಿಲಾಗಿ ಅಣ್ಣ ಅತ್ತಿಗಳ ಕೈ ತುತ್ತುಕೊಂಡು ಬೆಳೆದ ಹುಲಿ. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ರಾಜ್ಯವನ್ನೇ ಗಡಗಡೆ ನಡಗಿಸಿದ ಈ ಭೀಮರಾಯನ ಗರಡಿಯಲ್ಲಿ ಪಳಗಿದ ಪುಂಡ ಹುಲಿ. ಎದುರಾಳಿ ಯಾರೋ ಇರಲಿ ಶಕ್ತಿ ಹೊಡೆದು ಮಣ್ಣು ಮುಕ್ಕಿಸುವುದೇ ಈ ಚಲದಂಕ ಮಲ್ಲನ ಚದುರಂಗದಾಟ. ಶಾಬಾಷ್ ಕ್ರಾಂತಿ, ಶಾಬಾಷ್. ನಿನ್ನ ಚೌರತನದ ದಿಟ್ಟ ನುಡಿಗಳನ್ನು ಆಲಿಸಿ ನನಗೆ ಸಂತೋಷವಾಯಿತು. ನಾನೇ ಗೆದ್ದನೆಂದು ಮೀಸೆಯನ್ನು ತಿರುವಿ ಓಡಲೇ ಕ್ರಾಂತಿ. ಇಂದಲ್ಲ ನಾಳೆ ಈ ನಿನ್ನ ತಲೆಯನ್ನು ಕತ್ತರಿಸಿ ಕರ್ನಾಡ ಮಣ್ಣಲ್ಲಿ ಊತು ಹಾಕಲಿಲ್ಲ ಅಂದರೆ ನಾನು ರುದ್ರಯ್ಯನ ಬಲಗೈ ಬಂಟ ಕಿಲ್ಲರ್ ಕಿಂಗ್ ಗರುಡ ರಾಜನೇ ಅಲ್ಲ. ಎಲ್ಲವಿಲ್ಲದ ನಾಲಿಗೆ ಇದೆ ಎಂದು ಬಾಯಿಗೆ ಬಂದಂತೆ ಮಗಳ ಮೇಡಮ್ ನಾಲಿಗೆ ಎಂದೇ ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡದೆ ಬಂದ್ರೆ ಹತ್ತರಿಂದ ಮಾತನಾಡು. ಫಸ್ಟ್ನೇ ಸ್ಟಾರ್ಟ್ ಆತಲ್ಲಪ್ಪ, ಇದು ಕಡ್ತಲ್ ಬಡ್ತಲ್ ಅಂತೀನಿ ನಾನು. ಕೋಲ್ ಮಿಂಚು ಒಂದ್ ಕಡೆ ಕೋಲ್ ಮಿಂಚು ಹೊಡೆದೈತ್ರಿ, ಒಂದ್ ಕಡೆ ಸಿಡ್ಲು ಬಡ್ದೈತ್ರಿ. ನಮಗ್ ನೋಡಿದ್ರೆ ಉಚ್ಚಿ ಬರಕೈತಿ ಬಿಟ್ಟವು. ಯಾ ಮಾಡ್ಬೇಕಪ್ಪ ಅಂತೀನಿ ನಾನು. ಇದು ನನಗೆ ಎಚ್ಚರಿಕೆ ಗಂಟೆ ಏನು ಭಾಷೆಯಲ್ಲಿ ಕತ್ತೆ ಕಿರುಬ. ನಿನ್ನೆ ಹಿಂದೆ ಈ ಪೈಲ್ವಾನ ಗೂಬೆ ಇದೆ ಎಂದು ಆರಾಡುವೆ ಮಗನೇ. ಒತ್ತು ನೋಡಿ ಕತ್ತರಿಸುವೆ ಅವನ ರುಂಡವನ್ನು. ಏಕಂಠಸ್ಥನ ಚಂಡನ ಮಗನೇ, ನನ್ನ ಗುರುಗಳಿಗೆ ನನ್ನ ಎದುರಿಗೆ ಅವಾಚ್ಯ ಶಬ್ದಗಳಿಂದ ಮಾತನಾಡುತ್ತಲ್ಲದೆ ಸಿಗರೇಟ್ ಎಲ್ಲಿ ಬಿಡ್ತೇನೆ. ಬೇಡ್ರಿ. ಕ್ರಾಂತಿ,
ಬಿಟ್ಟು ಬಿಡು ಈ ಅವೇಕೆಯನ್ನು. ಲೇ, ನಿನ್ನ ಶೂರತನ ತೋರಿಸಲು ಇದೇನು ಯುದ್ಧ ಭೂಮಿನ ಅಲ್ಲ, ನಿನ್ನ ರಾಜಕೀಯ ರಣರಂಗವೂ ಅಲ್ಲ, ಇದು ಕುಸ್ತಿಯ ಕಣ ಐತೆ ಅನ್ನುವುದು ನೆನಪಿರಲಿ ಮಗನೇ. ನನಗೆ ಉಪದೇಶ ಮಾಡಲು ನೀನೇನು ನನಗೆ ಗುರುನೂ ಅಲ್ಲ, ನಾನು ನಿನಗೆ ಶಿಷ್ಯನೂ ಅಲ್ಲ. ಕಾಡಿನ ತರ ಹುಲಿಯ ತರ ಬೆಳೆಸಿದ ಈ ನಿನ್ನ ಇಲಿಯನ್ನು ಮುಂದಿನ ವರ್ಷ ಇದೇ ಕುಸ್ತಿ ಕಣದಲ್ಲಿ ಮಣ್ಣನ್ನು ಮುಕ್ಕಿಸಿದ ಬಿಡಲಾರ ಈ ಗರಿಬಿಚ್ಚಿದ ಗರುಡ ರಾಜ. ಮುಂದಿನ ವರ್ಷ ಅಲ್ಲಲ್ಲಿ ಇಡೀ ನಿನ್ನ ಏಳೇಳು ಜನ್ಮದಲ್ಲಿ ಹುಟ್ಟಿ ಬಂದರು ಅದು ನಿನ್ನಿಂದ ಸಾಧ್ಯವಿಲ್ಲ ಮಗನೇ. ಗುರುಗಳ ಆಶೀರ್ವಾದದಿಂದ ಹಾಗೂ ತಂದೆ ತಾಯಿಗಳ ಕೃಪೆಯಿಂದ ಹಾಗೂ ಈ ಮಾವುಗಳ ಬಲದಿಂದ ನಿನ್ನ ದರಿದ್ರ ದೇಹದಲ್ಲಿರುವ ಒಂದೊಂದು ಎಲುಬುಗಳನ್ನು ಪುಡಿ ಪುಡಿ ಮಾಡಿ ಹೋದ್ರೆ ನಾವು ಹುಡಿ ಎಪ್ಪಿಸಿದ ಹುಲಿ ಬಾಹುಬಲಿ ಅಲ್ಲ. ಸೊಕ್ಕಿನಿಂದ ಬೆರೆಯುತ್ತಿರುವ ಶ್ರೀಮಂತ ಗರುಡರಾಜ್, ಇದು ಕೇರಳದರೆ ಕರ್ನಾಟಕದ ಹುಲಿ, ಸಿಡಿದ ತಾರೆ ಭಾರತದ ಬಹುದೂರ್ ಹುಲಿ, ಚೊಂಬ ಕೊಚ್ಚಿಕೊಂಡರೆ ಜಗತ್ತಿಗೆ